ಫುಲ್ ಹೆವಿ ಲೈಟ್ ಅದಾವ, ನೀವು ನೋಡ್ಬೋದು. ಆ ಕಡೆ ಒಂದ ಈ ಕಡೆ ಒಂದ, ಮತ್ತು ಕೆಳಗಡೆ 2 LED ಲೈಟ್ ಅದಾವು, ಫುಲ್ ಹೆವಿ ಅದಾವು. ಅದ್ರ ಜೊತೆಗೆ ಮುಂದೆ ಫ್ರಂಟ್ ಇದು ಮೆಟಲ್ ಬಂಪರ್ ಅದ, ಮಿನಿಮಮ್ 1 kg ಅದ. ಗೇರ್ ಶಿಫ್ಟಿಂಗ್ ಕೂಡ ಇದೆ, ನೀವು ನೋಡ್ಬೋದು. ಇದು ಆ ಕಡೆ ಈ ಕಡೆ ರೊಟ್ಯಾಕ್ಟ್ ಆಗ್ತದ. ಮತ್ತು ಇದರಲ್ಲಿ ಲಿಫ್ಟ್ ಫೀಚರ್ ಕೂಡ ಇದೆ, ಲಿಫ್ಟ್ ಮೇಲೆ ಕೆಳಗೆ ಆಗುತ್ತೆ. ಸೊ ಈ ಟ್ರ್ಯಾಕ್ಟರ್ ಮೇಕಿಂಗ್ ವಿಡಿಯೋ ಮುಂದೆ ಬರ್ತದ, ಅದನ್ನು ನೋಡೋ ಸಲುವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಜೊತೆಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಇದು ಜಾನ್ ಡಿಯರ್ 5050D ಅದ. तो चलिए शुरू करते हैं. आपके सामने एक बड़ा सा रेड बटन है. हाँ, है. दबा दिया. आगे बोलो.
तुम लोग गलती से अगर नए हो तो सब्सक्राइब करो, वो जो लाल वाला बटन है उस पर अपने जीजा जी फेंक के मारो या फूफा जी, मुझे नहीं पता, बस क्लिक हो जाना चाहिए। अब मैं भी जा रहा हूं, मुझे मुठिया बेलने जाना है। बाय। मोहित